ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯರು ನಮ್ಮೊಂದಿಗಿದ್ದಾರೆ. ಇವರನ್ನು ನಮ್ಮ ಶಾಲೆಯ ಅಧ್ಯಕ್ಷರಾದಂಥ ಕೆ ರವೀಂದ್ರ ಶೆಟ್ಟಿ ಉಳಿದಟ್ಟು ಇವರು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾರೆ. ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯವ ಗಣನಾಥ ದೇವ, ಸಾಧಿಸಿದ ರಾಜ್ಯವ ಗಣನಾಥ ದೇವ, ಸಾಧಿಸಿದ ರಾಜ್ಯವ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಜಯ ಕರ್ನಾಟಕ ದಿನಪತ್ರಿಕೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಸ್ತುತಪಡುವಂತಹ ಒಂದು ಉತ್ತಮವಾದ ಕಾರ್ಯಕ್ರಮ, ಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಮಾಡುವಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ಪ್ರಸಿದ್ಧ ದಿನಪತ್ರಿಕೆ ಆದಂತಹ ವಿಜಯ ಕರ್ನಾಟಕದ ಎಲ್ಲರೂ ಕೂಡ ನಮ್ಮ ಜೊತೆ ಬಂದು ಸೇರಿದ್ದಾರೆ. UK ಕುಮಾರ್ನಾಥ್ ಸ್ಥಾನೀಯ ಸಂಪಾದಕರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾನು ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ವಿಜಯ ಕರ್ನಾಟಕ ದಿನಪತ್ರಿಕೆಯ ಪ್ರಸರಣ ವಿಭಾಗದ ಮುಖ್ಯಸ್ಥರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಗೌರವಾನ್ವಿತ ನವನೀತ್ ಶೆಟ್ಟಿ ಕದ್ರಿ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. They have given lot of importance to celebrate World Environment Day on June 5th. So already we have inaugurated these functions in our institution. Now I would like to request Mr. Navaneet Shetty Kadri to deliver some valuable speech. ಪರಿಸರ ಅಂತ ಇದು ಕಳೆದ ವರ್ಷದಿಂದ ವಿಜಯ ಕರ್ನಾಟಕ ಜೊತೆ ಸೇರಿ ನಡೆಸುವಂತಹ ಒಂದು ಅಭಿಯಾನ. ಇದು ಮೊದಲ ಸುತ್ತಿನಲ್ಲಿ 6th, 7th, 8th, 9th, 10th ಈ ತರಗತಿಗಳ ಪ್ರತಿಯೊಂದು ಶಾಲೆಯ 3 ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡ್ತೇವೆ. ಇಲ್ಲಿ ಶಾಲೆಯವರು ಆಯ್ಕೆ ಮಾಡಿ ನಮಗೆ ಅವರ ಚಿತ್ರಗಳನ್ನು ವಿಜಯ ಕರ್ನಾಟಕಕ್ಕೆ ಕಳುಹಿಸ್ತಾರೆ. 6th ನಿಂದ 3 ಮಂದಿ, 7th, 8th, 9th, 10th ಟೋಟಲ್ ನಿಮ್ಮ ಸಂಸ್ಥೆಯಿಂದ 15 ಚಿತ್ರಗಳನ್ನು ಬೆಸ್ಟ್ ವಿದ್ಯಾರ್ಥಿದ ಬೆಸ್ಟ್ 15 ಡ್ರಾಯಿಂಗ್ ಅದು ನಮ್ಮ ವಿಜಯ ಕರ್ನಾಟಕ ಆಫೀಸಿಗೆ ಬರ್ತದೆ. ಅಲ್ಲಿ ಅದನ್ನು ಮತ್ತೆ ಫೈನಲ್ ರೌಂಡಿಗೆ ನಾವು ಆಯ್ಕೆ ಮಾಡ್ತೇವೆ. ಅಲ್ಲಿ ಆಯ್ಕೆ ಮಾಡಿ ಮತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೇವೆ, ನಿಮ್ಮ ಶಾಲೆಯಿಂದ ಎಷ್ಟು ಮಕ್ಕಳನ್ನು ನಾವು ಫೈನಲಿಗೆ ಆಯ್ಕೆ ಮಾಡಿದ್ದೇವೆ ಅಂತ. ಆ 300 ಶಾಲೆಯ ಮಕ್ಕಳಿಗೂ ಕೂಡ ಪ್ರತಿನಿಧಿಗಳಾಗಿ ಆ ಫೈನಲಿಗೆ ಭಾಗವಹಿಸುವ ಅವಕಾಶ ಸಿಗ್ತದೆ. ನಿಮ್ಮ ಶಾಲೆಯಿಂದ 15ರಲ್ಲಿ 15 ಮಂದಿಗೂ ಚಾನ್ಸ್ ಇರಬಹುದು, 10 ಮಂದಿಗಿರ್ಬೋದು, 5 ಮಂದಿಗೆ ಇರ್ಲಿಕ್ಕೆ ಚಾನ್ಸ್ ಇದೆ, ಹೇಳಲಿಕ್ಕಾಗೋದಿಲ್ಲ. ಅದು ನಿಮ್ಮ ಚಿತ್ರದ ಮೇಲೆ ಇರೋದು. ಆದ್ದರಿಂದ ಮುಂದಿನ 2 ಗಂಟೆ
ನಿಮಗೆ ಮಧ್ಯದಲ್ಲಿ ಲಂಚ್ ಬ್ರೇಕ್ ಇರ್ತದೆ. ಪ್ಲಾಸ್ಟಿಕ್ ಮುಕ್ತ ಸ್ವಚ್ಛ ಪರಿಸರ, ಈ ಕಲ್ಪನೆಯಲ್ಲಿ ನೀವು ಚಿತ್ರ ಬಿಡಿಸಬೇಕು. ನಿಮ್ಮ ಹೆಸರು, ನಿಮ್ಮ ಸ್ಕೂಲ್, ನಿಮ್ಮ ಕ್ಲಾಸ್, ಮೊಬೈಲ್ ನಂಬರ್, ಈ ಮಾಹಿತಿ ಎಲ್ಲ ಅದರಲ್ಲಿ ಬರೆದು ಇದನ್ನು ನಿಮ್ಮ ಸಂಸ್ಥೆಯ ಮುಖ್ಯಸ್ಥರು ವ್ಯಾಲ್ಯೂಯೇಷನ್ ಮಾಡಿ ನಮಗೆ ಬೆಸ್ಟ್ ಚಿತ್ರಗಳನ್ನು ಮಾತ್ರ ಕಳಿಸ್ತಾರೆ. ಇದು ಸ್ಪರ್ಧೆಯ ಬಗ್ಗೆ. ಫೈನಲ್ 17th ಮಂಗಳೂರಲ್ಲಿ ನಡೀತದೆ. ಅದರ ಪ್ಲೇಸ್ ಹೇಳ್ತೇವೆ ನಾವು. ಅಲ್ಲಿ ಯಾರೆಲ್ಲ ಈ 300 ಸ್ಕೂಲಲ್ಲಿ ಭಾಗವಹಿಸಿದ ಬೆಸ್ಟ್ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅವರನ್ನು ನಾವಲ್ಲಿ ಇನ್ವೈಟ್ ಮಾಡ್ತೇವೆ. ಅಲ್ಲಿ ಫೈನಲಲ್ಲಿ ಯಾರೆಲ್ಲ ಬರ್ತಾರೆ ಅವರಿಗೆಲ್ಲ ಸರ್ಟಿಫಿಕೇಟ್ ಇದೆ. ಮತ್ತು ವಿಜೇತರಿಗೆ ಪ್ರತಿಯೊಂದು ಕ್ಲಾಸಿಗೂ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಬಹುಮಾನ ಇದೆ. ಆದ್ದರಿಂದ ನಾಡಿದ್ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದು ಪ್ರಿಲಿಮಿನರಿ ರೌಂಡ್ ನಿಮಗೆ. ಆದ್ದರಿಂದ ಇದನ್ನು ಸ್ವಲ್ಪ ಗಂಭೀರವಾಗಿ ತಗೊಂಡು ಪೂರ್ಣ ಮನಸ್ಸಿನಿಂದ ಪ್ಲಾಸ್ಟಿಕ್ ಮುಕ್ತ ಸ್ವಚ್ಛ ಪರಿಸರ, ಈ ಕಲ್ಪನೆಯಲ್ಲಿ ನೀವು ಚಿತ್ರ ಬಿಡಿಸಬೇಕು. ವಿಜಯ ಕರ್ನಾಟಕ, ದಿ ಟೈಮ್ಸ್ ಆಫ್ ಇಂಡಿಯಾ ಸಮೂಹ ಸಂಸ್ಥೆಗಳ ಪತ್ರಿಕೆ, ಸಮಾಜಮುಖಿ ಚಟುವಟಿಕೆಯಲ್ಲಿ ಬೇರೆ ಬೇರೆ ಸ್ತರಗಳಲ್ಲಿ ಇದು ಕೆಲಸ ಮಾಡ್ತಾ ಇದೆ. ಇದು ಮಂಗಳೂರು ಆವೃತ್ತಿ. ಕುಮಾರನಾಥ್ ಅವರು ನಮ್ಮ ಸ್ಥಾನೀಯ ಸಂಪಾದಕರು. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳ ಮಂಗಳೂರು ವಲಯ. ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಈ ಸ್ಪರ್ಧೆ ನಡೀತಾ ಇದೆ. ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪದ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು. ಸಾಗೋಣ ಒಟ್ಟಿಗೆ ಸಾಗೋಣ, ನಾವು ನೀವು ಸೇರಿ ಒಂದಾಗಿ, ನೀಗೋಣ ಭಿನ್ನತೆ ನೀಗೋಣ, ಸಾವಿರ ಹೆಜ್ಜೆ ಒಂದೇ ಗುರಿಗಾಗಿ. ಲಾ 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 ಲಾ. ಕಿಡಿಗಳು ನೂರಾರು, ಬೆಳಕಿನ ಕುಡಿಗಳು ನೂರಾರು, ಬೆಳಕಿನ ಪರಿಗೆ ಒಂದೇ ಹೆಸರು. ಸೂರ್ಯ ಚಂದ್ರ ಲಾಂದ್ರ ಹಣತೆ, ಅವುಗಳ ಹಿಂದೆ ಮಾತ್ರ ಒಂದೇ ಗಣತೆ. ತೆರೆಯೋಣ ಹೃದಯ ತೆರೆಯೋಣ, ನಾವು ನೀವು ಸೇರಿ ಒಂದಾಗಿ, ಮರೆಯೋಣ ಭೇದ ಮರೆಯೋಣ, ನದಿಗಳು ಕೂಡಿದ ಪ್ರೀತಿಯ ಕಡಲಾಗಿ. ಲಾ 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 ಲಾ. ಪದಗಳು ನೂರಾರು, ಬದುಕಿನ ಹದಗಳು ನೂರಾರು, ಪದಗಳ ಹಿಂದೆ ಒಂದೇ ಉಸಿರು. ಅಕ್ಕರೆಯಿಂದ ಒಟ್ಟಿಗೆ ಬಾಳೋಣ, ಭಾರತ ಮಾತಿಗೆ ನಮ್ಮ ಪ್ರೀತಿಯ ತೋರೋಣ. ಕಟ್ಟೋಣ ನಾಡನ್ನು ಕಟ್ಟೋಣ, ನಾವು ನೀವು ಸೇರಿ ಒಂದಾಗಿ, ಮುಟ್ಟೋಣ ಬಾನನು ಮುಟ್ಟೋಣ, ತಾರೆಗಳೇ ನಾಡಿನ ಸೂರಾಗಿ. ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು, ಜಾತಿ ಭಾಷೆ ಪಂಥ ಹಲವು,